ಇದರ ಜಪಾನ್ ಪ್ರಧಾನಿ ದೇಶವನ್ನು ಉದ್ದೇಶಿಸಿ ವಿಶ್ವದ ಸಮುದಾಯವನ್ನು ಉದ್ದೇಶಿಸಿ ವಿಶ್ವದ ವಿವಿಧ ದೇಶಗಳನ್ನು ಉದ್ದೇಶಿಸಿ ಮಾತನಾಡಿದರೆ ವಿಶ್ವದ ಸಮುದಾಯದ ಸಹಾಯವನ್ನು ಕೂಡ ಕೋರಿದ್ದಾರೆ. ಒಂದು ಮಾತನ್ನ ಪ್ರಧಾನಿಗಳು ಹೇಳ್ತಾರೆ, ಇದು ಇಡೀ ಒಂದು ಜಗತ್ತಿನಲ್ಲೇ ಏನು ಇತ್ತೀಚಿನ ವರ್ಷಗಳಾಗಿರ್ತಕ್ಕಂಥ ಒಂದು ದೊಡ್ಡ ಅನಾಹುತ. ಹೀಗಾಗಿ ನಾವೆಲ್ಲರೂ ಕೂಡ ಪರಸ್ಪರ ಸಹಾಯ ಮಾಡಿದಾಗ ಮಾತ್ರ ಇದರ ಅನಾಹುತದ ತೀವ್ರತೆಯನ್ನು ಕಡಿಮೆ ಮಾಡಬಹುದು, ಸಾಕಷ್ಟು ಜನರ ಬದುಕಿಸಬಹುದು. ಇಲ್ಲದಿದ್ರೆ ನಿಜಕ್ಕೂ ದೊಡ್ಡ ಅನಾಹುತ ಆಗುತ್ತೆ. ಹೀಗಾಗಿ ಎಲ್ಲರೂ ಕೂಡ ಧೃತಿಗೆಡದೆ ಸಹಾಯ ಹಸ್ತವನ್ನು ನೀಡಿ ಅಂತಕ್ಕಂಥ ಒಂದು ಮಾತನಾಡಿದ್ರೆ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಯಾವ ರೀತಿ ಇಡೀ ಒಂದು ಸಮುದ್ರದ ನೀರಿನ ಅಲೆ ಒಂದು ಕಡೆಯಿಂದ ಆವರಿಸ್ತಾ ಹೋಗ್ತಾ ಇದ್ದಾರೆ. ನೋಡಿದ್ರೆ